नम देश नरेंद्र मोदी हद्न प्राइम मिनिस्टर इवत प्रधानमंत्री नानु बीजेपी संघटना कार्यदर्शी नरेंद्र मोदी भारतीय जनता पक्ष नायक अवंत यू इदे नानु शास्त्र शुद्धवा क्षात्र परंपरे राष्ट्रीय कारण के हेसरग्न तक पक्ष जवाबारी मत और बीजेपी नायक अट इज जस्ट इनिडेटल प्रामाणिकते शब्द अर्थमक्रे ना राजकीय बेरे इतने ना नि कार्यक्रम मोदलने प्रधानी मातक अनेक यड़वट्न हद्दने प्रधानमंत्री सरी माता अंत ई स्टैंड बै मई सेंटेन्स नाक्य जो नान बद्धन नानु नन्न शब्दगळिगू कूड बद्धनागिदीनि नानु मोदलने प्रधानमंत्री देशदल्लि माडिरतक्कंत नूरारु एडवट्टगळन्न सरी माड्लिक्के इष्टु वर्षगळु बेकायितु इन्नू आगिल्ल आग्ता इदे नम्म निम्म कण्णेदरिगे आ एल्ल एडवट्टगळन्न सरी माडुवंत नेतृत्वगळु इवत्तु ई सभेयल्लि इदे होरगडे कूड इदे अंतले जनरल वि के सिंग एदुरुगडे निंतकोंडिद्दारे भाषण माडक्के अंत अवरु इल्लिगे बंद निंतिद्रु अंतले ई मनुष्यन बग्गे 2012 रल्लि निम्म एदुरिगिद्दारे इल्लि निंतकोंडिद्दारे सशरीरवागि निंतकोंडिद्दारे ई मनुष्यन बग्गे अवरु जनरल वि के सिंग बग्गे 2012 वेयितु अक्टोबर तिंगळल्लि निन्ने ननगे शास्त्र बोधने माडिदंत इतिहास बोधने माडिदंत इब्बरु माजी मंत्रिगळ पक्षदवरु इवरु विद्रोह माड्ता इद्दारे अंत लेखन बरेसिद्रु इवर विद्रोह अंत लेखन बरसद्वर इतिहास अर्थम के अंत बैतने स्वामी देश विद्रोह अंतर्रे सैन्यदरे निंदे पक्ष प्रधानमंत्री इंदिरा गांधी बेरे देश विद्रोह यारू विद्रोह पक्कद पाकिस्तान नम देश संदर्भदे अद निर्माण आयतु कृतक निर्माण आयतु 71 बांग्लादेश निर्माण आयतु यह देश सैनिक जनरल वि के सिंग प्रतनिधित्तर यारा लेफ्टिनेंट कर्नल गणपति प्रतनिधित्तर इतक अनेक प्रातस्मरणीय प्रतनिधित्तर नेनपिटी कड़े 70 चिल्लरे वर्षगळल्ली देश इंदिरा गांधी कारण के नेहरू मगळ कारण के कांग्रेस कारण के तुर्तु परिस्थिति बंते होरतु सैन्य व्यक्तिया कारण के देश तुर्तुस्थिति बरलिल्ल तुर्तुस्थिति बरलिल्ल अण्णामलैयवरु हेळिदाग दि द ओनली इंस्टिट्यूशन विच हजंट फेल्ड द कंट्री अंत हेळिदाग इल्लिरो तुंबा जनरिगे अर्थ आगलिल्ल तप्पु तिळ्कोबेडि नानु अर्थ आगलिल्ल अंत हेळिदाग इट इज द ओनली इंस्टिट्यूशन विच डिंट फेल द कंट्री अंत हेळिदाग ई तर इरोदु जगत्तिन नूरारु देशगळल्लि सैनिकरु विद्रोह माडिद नूरारु देशगळल्लि माडिद पक्कद पाकिस्तानदल्लि नमगिंत ओंदु 2 गंटे मुंचे स्वातंत्र्य आचरिसुवंत पाकिस्तानदल्लि कळेद 70 वर्षगळल्लि 60 वर्ष सैनिकरु आळ्विके माडिद नम के इवती राजकीय नोड़बिट्रेद अन्सते होरतु गेरे दाटली अंत होरे गेरे दाटली अंत होे तृत्ति बद्धवा तन तक ओति के बद्धवा प्रजाप्रभुत्व राष्ट्रीय लोकतांत्रिकवारतक देश तानेन मैंडेटे तकन कड़े 7 दशक वे वो कपु चुके रीतल सैन्य वायुपड़े नौकादल इवत यह देश लास्ट फ्रांटियर अवंत रीतल ना यार नमन रक्षण मातीवंत अंदको और नमन इट वर्ष होताक एल्लरू होताकिदे आदरे इदु ओंदु व्यवस्थे ई देशदल्लि कळेद 70 वर्षगळल्लि ओम्मेयू कूड भारतीयरिगे एंदु कैकोळ्ळदे इरतक्कंत रीतियल्लि देशवन्न रक्षिसिकोंडु बर्ता इदे ಹಾಳ ಹೇಳಬೇಕಾದ್ರೆ ಚಪ್ಪಾಳೆ ತಡೆದು ನಾವು ಎರಡು ವಾಕ್ಯ ನೆನಪು ಮಾಡ್ಕೊಳ್ಳಿ ಅಂತಲೇ ಇವತ್ತು ನೀವು ದೀಪಾವಳಿ ಆಚರಿಸುತ್ತಾ ಇರಬೇಕಾದ್ರೆ ನಾವು ಗುಂಡೆಗಳನ್ನು ಎದುರಿಸ್ತಾ ಇದೀವಿ ಅನ್ನುವಂತ ವಾಕ್ಯ ಅದರ ಹಾಡಿನಲ್ಲಿ ಬರುತ್ತೆ ಅಂತಲೇ ಒಳಗಡೆಯಿಂದ ಹೇಳಬೇಕು ನಾಲಿಗೆಯಿಂದ ಹೇಳಬಾರದು ಓಯಿಲೇಶ್ವರ ಹೇಳ್ತಾ ಇರಬೇಕಾದ್ರೆ ಒಳಗಿನಿಂದ ಹೇಳ್ತಿದ್ರು ಅಂತ ನಾವು ದೀಪಾವಳಿಯನ್ನು ಆಚರಿಸುತ್ತಾ ಇರಬೇಕಾದ್ರೆ ಇವತ್ತು ಪ್ರಧಾನಮಂತ್ರಿಗಳು ಜಾರ್ಜ್ ಫರ್ನಾಂಡಿಸ್ ಇರಬಹುದು ರಾಜನಾಥ್ ಸಿಂಗ್ ಇರಬಹುದು ನಿರ್ಮಲಾ ಸೀತಾರಾಮನ್ ಇರಬಹುದು ಇಂಥವರು ಇವತ್ತು ಸೈನಿಕರ ಹತ್ರ ಹೋಗ್ತಾ ಇದ್ದಾರೆ ಅಲ್ಲಿ ಸಿಯಾಚಿನ್ ಗ್ಲೇಸಿಯರ್ ಅಲ್ಲಿ ಎಲ್ಲೋ ಮಿಜೋರಾಮ್ನ ಗಡಿಗಳಲ್ಲಿ ಉತ್ತರಾಖಂಡದ ಹಿಮವತ್ ಪರ್ವತಗಳಲ್ಲಿ ಸೈನಿಕರ ಜೊತೆ ಇವತ್ತು ಜಾರ್ಜ್ ಫರ್ನಾಂಡಿಸ್ ನರೇಂದ್ರ ಮೋದಿ ನಿರ್ಮಲಾ ಸೀತಾರಾಮನ್ ರಾಜನಾಥ್ ಸಿಂಗ್ ಇವರೆಲ್ಲ ಹೋಗಿ ದೀಪಾವಳಿ ಆಚರಿಸುತ್ತಾರೆ ಯಾರು ಕೇಳ್ತಾ ಇರಲಿಲ್ಲ ಸ್ವಾಮಿ ಯಾರು ಕೇಳ್ತಿರಲಿಲ್ಲ ಯಾರು ಕೇಳ್ತಾ ಇರಲಿಲ್ಲ इधर मध्य राजेंद्र सचार कमिटी अंत यूपीए मंत समिति सैन्य धर्मदर एस्टे जन अंत पत्र हाकली इतिहास अंत बयसते जन सर्विस चीफ हम प्रधानमंत्री हर कुक नम हर इतर संगति दयु तरबे याकंद्रे अदे हाडल केदी कोई जाट कोई सिख कोई मराठ अरे सायब नावेलू भारत माते मकु ना भारतवासी अंतु बदकीरतक व्यवस्थे इवत ईएस लॉबी ब्राह्मण संघ गलिदावे वक्कलिगर संघ इदे एल्ल इदे इवत
ಇವತ್ತು ಐ ಪಿ ಎಫ್ ನಲ್ಲಿ ಎಲ್ಲಾ ತರ ಸಂಘಗಳಿದಾವೆ, ಅದು ಫಾರ್ಮಲ್ ಆಗಿದೆ, ಕೆಲವು ಕಡೆ ಇನ್ಫಾರ್ಮಲ್ ಆಗಿದೆ. ವಿಧಾನಸೌಧದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಮಧ್ಯದಲ್ಲಿ ನಮಗೆ ಪಾರ್ಟಿ ಆಫೀಸ್ಗೆ ಕ್ಯಾಲೆಂಡರ್ ಬರ್ತಾ ಇರುತ್ತೆ, ಅದರಲ್ಲಿರೋ ಬ್ರಾಹ್ಮಣರ ವೇದಿಕೆ, ಅದರಲ್ಲಿರೋ ವೀರಶೈವ ವೇದಿಕೆ, ವ್ಯಾಪಾರಿಗಳಲ್ಲಿ ಜಾತಿ, ಪೊಲೀಸರಲ್ಲಿ ಜಾತಿ, ಕಾರ್ಕುಂಡ್ರಲ್ಲಿ ಜಾತಿ, ಎಲ್ಲ ಕಡೆಗಳಲ್ಲೂ ಈ ದೇಶದಲ್ಲಿ ಜಾತಿ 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 ಇರಲಿ ಪರವಾಗಿಲ್ಲ. ಅದ್ರ ಬಗ್ಗೆ ನಾವೇನು ನಿರ್ಮೂಲನೆ ಮಾಡೋಕ್ಕೆ ಹೋರಾಟಗಾರರಲ್ಲ ನಾವು ಅಂತಲೇ, ಆದರೆ ಎಲ್ಲ ಒಂದು ಕಡೆ ಅದರಿಂದ ಮೇಲೆ ಎದ್ದೇಳ್ಬೇಕಲ್ಲ ಅಂತಲೇ, ಎಲ್ಲಾದರೂ ಒಂದು ಕಡೆ ಅದರಿಂದ ಮೇಲೆ ಎದ್ದೇಳ್ಬೇಕಲ್ಲ. ಮೂರು ಜನ ನಮ್ಮ ಸರ್ವಿಸ್ ಚೀಫ್ ಹೋಗಿ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಹೇಳ್ತಾರೆ, ಸೈನ್ಯದೊಳಗೆ ಈ ಗಣತಿಯನ್ನು ದಯವಿಟ್ಟು ನಡೆಸಬೇಡಿ, ದಯವಿಟ್ಟು ನಡೆಸಬೇಡಿ, ಯಾಕಂದ್ರೆ ಇಲ್ಲಿರೋರ್ದೆಲ್ಲರದು ಒಂದೇ ಜಾತಿ. ಅದು ಯಾವ ಜಾತಿ ಅಂತ ಕೇಳಿದ್ರೆ ಕೆಂಪು ರಕ್ತದ ಜಾತಿ ಅದಷ್ಟೇ. ಹರಿಸ್ಬೇಕಾದ್ರೆ ಅವ್ರು ಯಾರಿಗೂ ಕೂಡ ಗುಂಡು ಹರಿಸುವಂತ ಪಾಕಿಸ್ತಾನಿ ಇವನೊಬ್ಬ ಮರಾಠ ಅಂತ ಹಾರಿಸಲ್ಲ, ಜಾಟ್ ಅಂತ ಹಾರಿಸಲ್ಲ, ಯಾರು ಹಾರಿಸೋದಿಲ್ಲ ಅನ್ಸಲ್ಲ. ಇವತ್ತು ಆ ತರ ನಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ನಪಾಸ ಆಗದೆ ಇರುವಂತ ರೀತಿಯಲ್ಲಿ ಇವತ್ತು ದೇಶವನ್ನ ಕಾಪಾಡ್ತಾ ಇರ್ತಕ್ಕಂತ ಒಂದು ವ್ಯವಸ್ಥೆ ಇದ್ರೆ ಇವತ್ತು ಸೈನ್ಯ ಅದನ್ನ ಸ್ಮರಣೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ನಮ್ಮ ಒಂದು ಆದ್ಯ ಕರ್ತವ್ಯದ ಮೊದಲನೇ ಹೆಜ್ಜೆಯನ್ನು ಪೂರೈಸಲಿಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಬರ್ತಾ ಇದೀವಿ. ಮೊದಲನೇ ಹೆಜ್ಜೆಯನ್ನು ಪೂರೈಸಿಸಿ. ಯಾರಿಗಾದ್ರೂ ಅನಿಸಿದ್ರೆ ಸಂತೋಷ ಮೈನವರ ಪುಸ್ತಕ ತಗೊಂಡು ಕೂಡಲೇ ನನ್ನ ಸೈನಿಕರಿಗೆ ಕೃತಜ್ಞತೆ ಅರ್ಪಿಸಿದಾಗ ಆಯಿತು ಅಂತ ಕೇಳಿದ್ರೆ ನೀವು ನಿಮಗೆ ನೀವು ಮೋಸ ಮಾಡ್ಕೊಳ್ತಾ ಇದ್ದೀರಿ, ಆ ಸೈನಿಕರಿಗೂ ಮೋಸ ಮಾಡ್ಕೊಳ್ತಾ ಇದ್ದೀರಿ. ಇಲ್ಲಿ ಬಂದವ್ರಿಗೆ ಯಾರಿಗಾದ್ರೂ ಅನಿಸಿದ್ರೆ ನಾನು ಇವತ್ತು ಶನಿವಾರ ವೀಕೆಂಡ್ನ ಒಂದು ಸಾಯಂಕಾಲವನ್ನು ನಾನು ಭಾರತ ದೇಶಕ್ಕೋಸ್ಕರ ಕೊಟ್ಟಿದ್ದೀನಿ, ತಾಯಿ ಭಾರತಿಗೋಸ್ಕರ ಕೊಟ್ಟಿದ್ದೀನಿ ಅಂತ ನಿಮ್ಮಲ್ಲಿ ಯಾರಿಗಾದ್ರೂ ಅನಿಸಿದ್ರೆ ಯು ಆರ್ ಡಿಸೀವಿಂಗ್ ಯುವರ್ ಸೆಲ್ಫ್ ಆ್ಯಂಡ್ ಯುವರ್ ಅವರನ್ನೇ ಕೂಡ ನೀವು ಕೈ ಬಿಡ್ತಾ ಇದ್ದೀರಿ ಆ ಸೈನಿಕರನ್ನು ಅನ್ಸಲ್ಲ. ಇವತ್ತು ಈ ಕಾರ್ಯಕ್ರಮಕ್ಕೆ ನೀವೇನು ಬಂದಿದ್ದೀರಿ, ಇವತ್ತು ಈ ಪುಸ್ತಕವನ್ನು ನೀವೇನು ಓದ್ತೀರಿ, ದಯವಿಟ್ಟು ಶೆಲ್ಫಲ್ಲಿ ಇಟ್ಕೊಳ್ಳಿಕ್ಕೆ ರಿಟೈರ್ ಆದಮೇಲೆ ಓದ್ಲಿಕ್ಕೆ ಅಂತ ಯಾರು ಪುಸ್ತಕ ತಗೊಂಡು ಹೋಗ್ಬೇಡಿ, ಯಾಕಂದ್ರೆ ಪುಸ್ತಕ ಸಂಖ್ಯೆನೂ ನಮ್ಮ ಹತ್ರ ಕಡಿಮೆ ಇದೆ. ಇವತ್ತು ರಾತ್ರಿಯಿಂದ ಓದಬೇಕು ಅಂತ ಯಾರಿಗೆ ಮನಸ್ಸಿದೆ ಅವ್ರು ಮಾತ್ರ ಪುಸ್ತಕವನ್ನು ತಗೊಂಡೋಗಿ, ಅದು ಮೊದಲನೇ ಹೆಜ್ಜೆ ನಮ್ದು, ಅದು ಮೊದಲನೇ ಹೆಜ್ಜೆ. ಸಂತೋಷ್ ತಮ್ಮಯ್ಯನವ್ರು ಬರೀತಾ ಅದರಲ್ಲಿ ಹೇಳ್ತಾರೆ, ಕೊಡಗಿನಲ್ಲಿ ಓಡಾಡಿ ಇರ್ತಕ್ಕಂತ, ಅವಿಭಜಿತ ವಿಜಾಪುರ ಜಿಲ್ಲೆಯಲ್ಲಿ ಓಡಾಡಿ ಇರ್ತಕ್ಕಂತ, ಬೆಳಗಾವಿ ಜಿಲ್ಲೆಯಲ್ಲಿ ಓಡಾಡಿ ಇರ್ತಕ್ಕಂತ, ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಈ ತರದ ಕುಟುಂಬಗಳ ಮಧ್ಯದಲ್ಲಿ ಓಡಾಡಿ ಇರ್ತಕ್ಕಂತ ಎಲ್ರಿಗೂ ಕೂಡ ಒಂದು ನಿರಂತರವಾಗಿರ್ತಕ್ಕಂತ ಸದಾಕಾಲ ಕಾಡತಕ್ಕಂತ ಒಂದು ದೃಶ್ಯ ಅಂದ್ರೆ ಆ ಎಲ್ಲ ಮನೆಗಳ ಇರ್ತಕ್ಕಂತ ತಾಯಂದ್ರ, ಆ ಮನೆಯಲ್ಲಿ ಇರ್ತಕ್ಕಂತ ವ್ಯಕ್ತಿಯ ಕಣ್ಣುಗಳಲ್ಲಿ ಒಂದು ಶಾಶ್ವತವಾದ ನೋವಿದೆ, ಒಂದು ಶಾಶ್ವತವಾದ ಕಣ್ಣೀರಿದೆ, ಅದರೊಳಗೊಂದು ತೃಪ್ತಿ ಇದೆ, ಹಾಗಾಗಿ ಆ ಕಣ್ಣೀರು ಹೊರಗೆ ಬರೋದಿಲ್ಲ, ಅದರೊಳಗೊಂದು ಸಮಾಧಾನ ಇದೆ, ಹಾಗಾಗಿ ನಿಮ್ಮ ಎದುರಿಗೆ ಅಳೋದಿಲ್ಲ, ಆದರೆ ಆ ಕಣ್ಣುಗಳ ಹಿಂದೆ ಒಂದು ವಿಪರೀತವಾಗಿರ್ತಕ್ಕಂಥ ನೋವಿದೆ, ಆ ಕಣ್ಣುಗಳ ಹಿಂದೆ ಎಂದೂ ತುಳುಕಿಸಬಾರದು ಅಂತಕ್ಕಂಥ ಒಂದು ಕಣ್ಣೀರಿನ ಮೂಟೆ ಆ ಕಣ್ಣುಗಳ ಹಿಂದಿದೆ, ಯಾಕೆಂದ್ರೆ ಅತ್ಯಂತ ತಾರುಣ್ಯದಲ್ಲಿ ಪತಿಯನ್ನು ಕಳ್ಕೊಂಡಿರ್ತಕ್ಕಂಥ ಅತ್ಯಂತ ತಾರುಣ್ಯದಲ್ಲಿ ಪತಿಯನ್ನು ಕಳ್ಕೊಂಡಿರ್ತಕ್ಕಂಥ ಸಣ್ಣ ಮಕ್ಕಳ ಅಪ್ಪನನ್ನು ಕಳ್ಕೊಂಡಿರ್ತಕ್ಕಂಥ ಈ ತರದ ನೂರಾರು ಕುಟುಂಬಗಳು ಈ ಸಂದರ್ಭದಲ್ಲಿ ನಮ್ಮನ್ನ ಬರ್ತಾ ಅಂತ ಸೈನ್ಯದಲ್ಲಿ ಜಾತಿಯನ್ನು ಹುಡುಕ್ಲಿಕ್ಕೆ ಹೋಗಿರ್ತಕ್ಕಂಥ ಸರ್ಕಾರಗಳು ಈ ದೇಶದಲ್ಲಿ ನಡೆದಿತ್ತು. ಪುಲ್ವಾಮಾದಲ್ಲಿ ದಾಳಿಯಾದಾಗ CRPF ಯೋಧರ ಮಧ್ಯದಲ್ಲಿ ನಮ್ಮ ಕರ್ನಾಟಕದ ಒಬ್ರು ಬುದ್ಧಿಜೀವಿಗಳು, ಬುದ್ಧಿಜೀವಿ ಅನ್ನೋದಕ್ಕೆ ಅಪಭ್ರಂಶಗಳು ಅನೇಕ ಸಲಹೆ, ದೇ ಆರ್ ಅನ್ ಅಬರೇಷನ್ ಟು ಇಂಟೆಲೆಕ್ಚುಯಲ್ಸ್ ಅನ್ನ ಅವ್ರು ಹೇಳ್ತಾರೆ ಅನ್ಸಲಿ. ಆ ಪುಲ್ವಾಮಾದ ಸೈನಿಕರಲ್ಲಿ ಯಾರ್ಯಾರು ಯಾವ್ಯಾವ ಜಾತಿಯವರು ಸತ್ತಿದ್ರು, ನಾನೊಂದು ಕಾರ್ಯಕ್ರಮದಲ್ಲಿ ಅದನ್ನು ಟೀಕೆ ಮಾಡಿದ್ರೆ ನಾನು ಯಾರೋ ಹಾಳಿದ್ದನ್ನು ಫಾರ್ವರ್ಡ್ ಮಾಡಿದೆ, ಆ್ಯಂಡ್ ಫಾರ್ವರ್ಡ್ ಈಸ್ ನಾಟ್ ಮೈ ಅಕ್ಸೆಪ್ಟೆನ್ಸ್ ಅಂದೆ. ನೀವು ಒಪ್ಪದೇ ಇದ್ಮೇಲೆ ಫಾರ್ವರ್ಡ್ ಯಾಕೆ ಮಾಡ್ತೀರಿ? ಒಪ್ಪದೇ ಇರೋ ವಿಷಯವನ್ನು ಫೇಸ್ಬುಕ್ನಲ್ಲೋ ಟ್ವಿಟರ್ಲ್ಲೋ ನೀವು ಯಾಕೆ ಫಾರ್ವರ್ಡ್ ಮಾಡ್ತೀರಿ, ಆಮೇಲೆ ಯಾಕೆ ಬರ್ಕೊಳ್ತೀರಿ? ಫಾರ್ವರ್ಡ್ ಮಾಡಿದ್ದೆಲ್ಲ ನಾನು ಒಪ್ಪಿದ್ದೀನಿ ಅಂತಲ್ಲ, ನಾನು ಯಾರೋ ಹೇಳಿದ್ದನ್ನು ಫಾರ್ವರ್ಡ್, ಪುಲ್ವಾಮಾದಲ್ಲಿ ದಲಿತರಿಟ್ಟು, ಪುಲ್ವಾಮಾದಲ್ಲಿ ಮುಸಲ್ಮಾನರಿಟ್ಟು, ಪುಲ್ವಾಮಾದಲ್ಲಿ ಬ್ರಾಹ್ಮಣರಿಟ್ಟು, ಇದೇ ಈ ದೇಶ ಸೈನ್ಯವನ್ನು ನೋಡಬೇಕಾಗಿರ್ತಕ್ಕಂಥ ರೀತಿ. ಸ್ವಾಮಿ, 60 ವರ್ಷಗಳಲ್ಲಿ ಕಾಂಗ್ರೆಸ್ ನಮ್ಮ ದೇಶವನ್ನು ವೈಚಾರಿಕವಾಗಿ ಭ್ರಷ್ಟ ಮಾಡಿದ್ದು ಅಂದರೆ ಈ ಥರ, ವೈಚಾರಿಕವಾಗಿ ಭ್ರಷ್ಟ ಮಾಡಿದ್ದು ಅಂದರೆ ಈ ಥರ. ಹಾಗಾಗಿ ನಾನು ಹೇಳೋ 2 ಹೆಜ್ಜೆ ಅಂತ ಹೇಳಿದ್ರೆ, ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ನಾವು ವರ್ಷದಲ್ಲಿ ಒಂದು ದಿನ ಆದರೂ ವೀಕೆಂಡ್ನಲ್ಲಿ ಊಟ ಕಟ್ಟಿಸ್ಕೊಂಡು ಹೋಗಿ ಯಾವುದಾದ್ರೂ ಒಬ್ಬ ಸೈನಿಕನ ಮನೇಲಿ ಹೋಗಿ ಅವತ್ತು ಇಡೀ ದಿನ ಕಳಿಬೇಕು, ನಾವು ಯಾವುದಾದ್ರೂ ಸೈನಿಕನ ಮನೇಲಿ ಇಡೀ ದಿನ ಕಳಿಬೇಕು. ನೀವು ಗಗನಚುಕ್ಕಿ ಬರಚುಕ್ಕಿಗೆ ಹೋಗಲಿಲ್ಲ ಅಂದರೆ ಏನೂ ನಷ್ಟ ಇಲ್ಲ, ನೀವು ಶಿವನ ಸಮುದ್ರಕ್ಕೆ ಹೋಗಲಿಲ್ಲ ಅಂದರೆ ಏನೂ ನಷ್ಟ ಇಲ್ಲ, ನೀವು ಊಟಿಗೆ ಹೋಗಲಿಲ್ಲ ಅಂದರೆ ಏನು ಎಕರಾಮಿ ಬರಡಾಗೋದಿಲ್ಲ, ನೀವು ಹೊಗೇನಕಲ್ ಫಾಲ್ಸಿಗೆ ಹೋಗಲಿಲ್ಲ ಅಂದರೆ ಕಾವೇರಿ ಬರಡಾಗೋದಿಲ್ಲ, ಆದರೆ ಜೀವನದಲ್ಲಿ ಒಂದ್ಸಲಿ ನಮಗೋಸ್ಕರ ಪ್ರಾಣ ಬಿಡ್ತಾ ಇದ್ದಾರೆ, ನಮಗೋಸ್ಕರ ಪ್ರಾಣ ಬಿಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಎಂತ ದೌರ್ಭಾಗ್ಯದ್ನೆಲ್ಲ ಅಂದ್ರೆ, ನಮ್ಮೊಬ್ಬರ ಮುಖ್ಯಮಂತ್ರಿ ಬಡತನದ ಕಾರಣಕ್ಕೋಸ್ಕರ ಸೈನಿಕರಾಗ್ತಾರೆ ಅಂತ ಹೇಳಿದ್ರು, ನಿಮ್ಮ ಮಗನ್ ಯಾಕೆ ಸ್ವಾಮಿ ಸೈನಿಕರನ್ನಾಗಿ ಮಾಡಲಿಲ್ಲ, ಬಡತನದ ಕಾರಣಕ್ಕೆ ಸೈನಿಕರಾಗ್ತಾರೆ ಅಂತ ಹೇಳಿದ್ರು. ಅಂತ ದೌರ್ಭಾಗ್ಯದ ಜನ ನಾವು, ಅಂತ ದೌರ್ಭಾಗ್ಯದ ಜನ. ನಮ್ಮ ಸೈನಿಕರ ಬಗ್ಗೆ ಕತೆ ಓದಬೇಕು ಅಂದ್ರೆ, ಸಂತೋಷ್ ತಮ್ಮಯ್ಯನಂತವರು 2019ರಲ್ಲಿ ಪುಸ್ತಕ ಬರಿಬೇಕಾಯ್ತು, ಅಷ್ಟು ದೌರ್ಭಾಗ್ಯ. ಯಾವತ್ತಿನ ಕತೆಗಳು ಬರೆದಿರೋದವರು 1900 ಕತೆಗಳನ್ನ ಬರೆದಿರೋದು, ಬಡತನಕ್ಕೋಸ್ಕರ ಸೈನಿಕರಾಗ್ತಾರೆ ಅಂತೇಳಿ. ಹಂಗಂದ್ರೆ ಕಳಿಸ್ಬಿಡ್ತಾರೆ ಇವರು ಸೈನಿಕರ ಕಲಿಕೆ,
ಅಂತಾನೆ. ನಾವು ಕಾರ್ಗಿಲ್ ಯುದ್ಧ ಆದಾಗ ಬೆಂಗಳೂರಿನಲ್ಲಿ ನನ್ನ ಸಂಘದ ಜವಾಬ್ದಾರಿಯಲ್ಲಿ ನಮ್ಮ ಸಾಮ್ರಾಜ್ಯ ಶಾಖೆ ಸಾಯಂ ಶಾಖೆಯ ಹುಡುಗರನ್ನ ಕರ್ಕೊಂಡು ಹಣ ಸಂಗ್ರಹಕ್ಕೆ ಅಂತ ಹೋಗಿದ್ದು. ಸಮಾಜ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಅಂತಾನೆ. ಆ ಸಮಾಜವನ್ನ ಸರಿದಾರಿಗೆ ತಗೊಂಡು ಬರಬೇಕಾಗಿರ್ತಕ್ಕಂಥ ಕರ್ತವ್ಯದ ಒಂದು ಭಾಗವಾಗಿ ನಾವು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಅಂತ. ಒಂದು ಮನೆಯಲ್ಲಿ ಬಾಗಿಲು ತೆಗೆದಂತ ತಾಯಿ ಹೇಳ್ತಾಳೆ, ಅವ್ರಿಗೆ ಗ್ರಾಚ್ಯುಟಿ ಬರುತ್ತೆ, ಅವ್ರಿಗೆ ಪ್ರಾವಿಡೆಂಟ್ ಫಂಡ್ ಬರುತ್ತೆ. ನಾನು ಹೇಳ್ತಾ ಇರೋ ರೂಲ್ಸ್ ಅಲ್ಲಿ ತಪ್ಪಿದ್ರೆ ಕ್ಷಮತೀವಿ ಅಂತಲೇ. ಅವ್ರಿಗೆ ಗ್ರಾಚ್ಯುಟಿ ಬರುತ್ತೆ, ಅವ್ರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಬರುತ್ತೆ, ಲಕ್ಷಾಂತರ ರೂಪಾಯಿ ಬರುತ್ತೆ, ಅವ್ರಿಗೆ ನಾನು ಯಾಕೆ ದುಡ್ಡು ಕೊಡಬೇಕು ಅಂತ ಆ ತಾಯಿ ಕೇಳ್ತಾಳೆ. ನಾನು ಸ್ವಲ್ಪ ದೊಡ್ಡವನು, ಹೀಗಾಗಿ ನನಗೊಂದು ಸ್ವಲ್ಪ ಸಂಕೋಚ ಕಾಯಿತು. ವಯಸ್ಸಿನಲ್ಲಿ ದೊಡ್ಡವನು, ಬುದ್ಧಿಲ್ಲ, ಆ ಮಕ್ಕಳು ನಮಗಿಂತ ಬಹಳ ಬುದ್ಧಿವಂತರ. ನಾನು ಏನು ಹೇಳೋದು ಅಂತ ಅರ್ಥ ಆಗಲಿಲ್ಲ ಅಂತಲೇ ಬಾಗಿಲು ತೆಗೆದಿರ್ತಕ್ಕಂಥ ತಾಯಿ ಶೇಷಾದ್ರಿಪುರಂ. ನಾನು ನಮ್ಮ ಜೊತೆ ಒಬ್ಬ ಏಳನೇ ಕ್ಲಾಸ್ ಹುಡುಗ ಇದ್ದ, ಅವನು ಏಳನೇ ಕ್ಲಾಸ್ ಹುಡುಗ ಅಂತಲೇ ನನ್ನ ಕಡೆಗೆ ನೋಡಿದ. ನಾನು ಅವ್ನಿಗೆ ಏನು ಹೇಳಿ, ಯಾಕಂದ್ರೆ ಅವ್ನು ಏನು ಹೇಳ್ತಾನೆ ಅಂತ ನನಗೆ ಗೊತ್ತಿಲ್ಲ. ತೀರಾ ಏನಾದರೂ ಹೇಳಿದ್ರೆ ನಾನೇನು ಹೇಳಕ್ಕೆ ಅಂತ ಹೋಗಲಿಲ್ಲ, ನಾನು ಬ್ಲ್ಯಾಂಕ್ ಆಗಿದ್ದೆ. ಆ ತಾಯಿಗೆ ಏನು ಉತ್ತರ ಕೊಡೋದು, ಹೋಗೋದು ಮುಂದಿನ ಮನೆಗೆ ಹೋಗೋದು ಅಂತ. ಆ ಏಳನೇ ಕ್ಲಾಸಿನ ಹುಡುಗ ಆ ತಾಯಿಗೆ ಪ್ರಶ್ನೆ ಮಾಡ್ತಾನೆ, ಅಮ್ಮ ಅದೆಲ್ಲ ನಿಮ್ಮ ಮನೆಗೂ ಕೊಡಿಸ್ತೀವಿ, ನಿಮ್ಮ ಮಗನ ಸೈನ್ಯಕ್ಕೆ ಕಳಿಸ್ತೀರಾ ಅಂತ. We will get all those one-time settlement. We will get all those gratuity. We will get all those insurance. We will get all those job employment for your kin to you. Will you send your son to army? Anta. Aa thai summne kannu muchu onchana valagade hogi 1000 rupay 100 100 rupay 100 10 note na vapas tan kottu tappayitu anta valage hogu kutkonra sir. Ee bhavane idiya na matra. ಈ ಭಾವನೆ ಇದೆಯೋ ಅನ್ಸಲೆ. ಆ ಥರದ ಭಾವನೆ ಇದ್ರೆ ನಾನು ಅನ್ಕೊಳ್ತೀನಿ, ನಾನು ಪ್ರತಿ ತಿಂಗಳು ಅಂತೆಲ್ಲ ಹೇಳಿ ಅಡ್ವೆಂಚರದ ಕಲ್ಪನೆ ನಿಮಗೆ ಕೊಡಕ್ಕೆ ಅಂತ ಹೋಗೋದಿಲ್ಲ. ವರ್ಷದಲ್ಲಿ ಒಂದ್ಸಲಿ ಊಟ ಕಟ್ಕೊಂಡು ಹೋಗಿ, ನಿಮ್ಮನೇಲಿ ಊಟ ತಯಾರು ಮಾಡ್ಕೊಂಡು ಊಟ ಕಟ್ಕೊಂಡು ನಿಮ್ಮನೆ ಮಕ್ಕಳನ್ನ ಕರ್ಕೊಂಡು ಒಬ್ಬ ಸೈನಿಕನ ಮನೆಗೆ ಹೋಗಿ ಆ ಸೈನಿಕರ ಕುಟುಂಬದ ಅನುಭವಗಳು ಅವ್ರ ಜೀವನ ಏನು ಅನ್ನೋದನ್ನ ಒಂದ್ಸಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳೋಣ. ಜೀವನದಲ್ಲೆಂದು ನಮ್ಗೆ ಅಹಂಕಾರ ಬರಲ್ಲ, ಜೀವನದಲ್ಲೆಂದು ಪ್ರತಿಷ್ಠೆ ಬೆಳೆಯಲ್ಲ, ಜೀವನದಲ್ಲೆಂದು ನಮಗೆ ಅತಿ ಆಕಾಂಕ್ಷೆ ಬೆಳೆಯಲ್ಲ, ಜೀವನದಲ್ಲೆಂದು ನಮಗೆ ಅತಿ ಆಸೆ ಕೂಡ ಬೆಳೆಯೋದಿಲ್ಲ. ಯಾಕಂದ್ರೆ ಕಣ್ಣಾರೆ ನಮ್ಮ ಎದುರುಗಡೆ ಆ ಥರ ದೇಶಕ್ಕೋಸ್ಕರ ಬದುಕ್ತಕ್ಕಂಥ ಜೀವಗಳನ್ನ ನಾವು ನೋಡ್ತಾ ಇರ್ತೀವಿ ಅನ್ಸಲ್ಲ.